ಹಳ್ಳಿ ಜೀವನ ಯೂಟ್ಯೂಬ್ ಚಾನಲ್ ವೆಲ್ಕಮ್ ಬ್ಯಾಕ್. ಇವತ್ತು ಶುಕ್ರವಾರ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ನೆಲ ಎಲ್ಲ ಒರೆಸಿ ಪಾತ್ರೆ ತೊಳೆದು ಸ್ನಾನ ಎಲ್ಲ ಮುಗಿಸಿ ತಿಂಡಿಗೆ ಪುಳಿಯೋಗರೆನೂ ಮಾಡಿ ಇಟ್ಟಿದ್ದೀನಿ. ಮತ್ತು ಈಗ ದೇವ್ರ ಪೂಜೆ ಮಾಡಬೇಕು. ಇವತ್ತು ಶುಕ್ರವಾರ ಮತ್ತು ಮಂಗಳವಾರ 2 ದಿನ ನಾನು ಕಳಸದ ಎಲೆನ ವಿಳೆದೆಲೆ ಮತ್ತು ಬೇವಿನ ಸೊಪ್ಪನ್ನ ಚೇಂಜ್ ಮಾಡ್ತೀನಿ. ಇವಾಗ ಸ್ನಾನ ಎಲ್ಲ ಮುಗಿಸ್ಬಿಟ್ಟೆ ದೇವ್ರ ಮನೇನ ಕ್ಲೀನ್ ಮಾಡೋದು. ನೋಡಿ ಇಲ್ಲಿ ಇವೆಲ್ಲ ಕ್ಲೀನ್ ಮಾಡಬೇಕು. ಈಗ ಕಳಸದ್ದೆಲ್ಲ ತೊಳೆದು ಪೂಜೆ ತಟ್ಟೆ ಎಲ್ಲ ತೊಳ್ಕೊಬೇಕು. ಈ ರೀತಿ ತೆಂಗಿನಕಾಯಿ ಇಟ್ಟು ನಾವು ಕಳಸ ಪೂಜೆ ಮಾಡ್ತೀವಿ. ಇದು ತೆಂಗಿನಕಾಯಿ 2 ಸಲ ಮೊಳಕೆ ಬಂದಿತ್ತು ನಮ್ಮ ಮನೇಲಿ. ಇದು ಮತ್ತೆ ಇಟ್ಟಿದ್ದೀವಿ, ನೋಡಬೇಕು ಈ ಸಲ ಏನಾಗುತ್ತೆ ಅಂತ. ಇಲ್ಲಿ ಎಲ್ಲ ತೆಗೆದಿಟ್ಟಿದ್ದೀನಿ. ಈಗ ಇವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ತೊಳ್ಕೊಬರ್ತೀನಿ. ತೊಳೆದ್ಬಿಟ್ಟು ಮತ್ತು ಇದಕ್ಕೆ ಪ್ಲೇಟಲ್ಲಿ ಅಕ್ಕಿ ಎಲ್ಲ ಹಾಕಿಟ್ಟು ಮತ್ತು ಇದನ್ನು ಕಳಸಕ್ಕೆ ವಿಳೆದೆಲೆ ಮತ್ತು ಹೊಸ ಬೇವಿನ ಸೊಪ್ಪೆಲ್ಲ ಹಾಕ್ತೀನಿ. ಇದಕ್ಕೆ ತುಂಬಿದ ಕೊಡದಿಂದ ನೀರನ್ನೆಲ್ಲ ತುಂಬಿಸಿಟ್ಟಿದ್ದೀನಿ. ಈಗ ಇದಕ್ಕೆ ಬೇವಿನ ಸೊಪ್ಪು ಮತ್ತು ವಿಳೆದೆಲೆನ ಹಾಕಿ ಇಡೋಣ. ಈ ಬಟ್ಲಲ್ಲಿ ಅಕ್ಕಿ ಎಲ್ಲ ಹಾಕಿಟ್ಟಿದ್ದೀನಿ 2 ಕಡೆ. ಇದಕ್ಕೆ ಈಗ ನಾನು ನೀರು ತುಂಬಿರೋ ಕಳಸ ಇಡ್ತಾ ಇದ್ದೀನಿ 2ಕ್ಕೂ. ಕಳಸಕ್ಕೆ 3 ಅಥವಾ 5 ವಿಳೆದೆಲೆನ ಹಾಕ್ಬೋದು. ನಾನಿಲ್ಲಿ 3 ವಿಳೆದೆಲೆನ ಹಾಕ್ತಾಯಿದ್ದೀನಿ ಪೂಜೆಗೆ. ಈ ರೀತಿ ಹಾಕಿದ ನಂತರ ತೆಂಗಿನಕಾಯಿ ಇಟ್ಟು ದೀಪ ಹಚ್ಚೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ದೀಪಕ್ಕೆ ನಾವು ಹರಳೆಣ್ಣೆನ ಯೂಸ್ ಮಾಡ್ತೀವಿ. ತುಂಬ ಹೊತ್ತು ದೀಪ ಬೆಳಗುತ್ತೆ ಅಂಥೇಳಿ ಹರಳೆಣ್ಣೆ ಹಾಕಿ ದೀಪ ರೆಡಿ ಮಾಡಿ ಇಟ್ಟಿದ್ದೀನಿ ಬೆಳಗೋದಕ್ಕೆ ಅಂತ. ಅದಾದ ನಂತರ ಒಂದು ಬಟ್ಟೆ ತೊಗೊಂಡು ಫೋಟೋಗಳನ್ನ ಒರೆಸೋದಕ್ಕೆ ಅಂತಲೇ ಒಂದು ಬಟ್ಟೆ ಇಟ್ಟಿದ್ದೀವಿ. ಅದನ್ನು ನೆನೆಸ್ಕೊಂಡು ಫೋಟೋನೆಲ್ಲ ಒರೆಸ್ಕೋತೀನಿ. ಅರಿಶಿನ ಕುಂಕುಮ ಎಲ್ಲ ಹಚ್ಚಿರ್ತೀವಲ್ಲ ಅದನ್ನೆಲ್ಲ ಒರೆಸ್ಬಿಟ್ಟು ಮತ್ತು ಹೊಸದಾಗಿ ಅರಿಶಿನ ಕುಂಕುಮ ಎಲ್ಲ ಇಡ್ತೀನಿ. ಫೋಟೋ ಎಲ್ಲ ಒರೆಸಿದ್ದಾಯಿತು. ಈಗ ದೀಪ ಬೆಳಗಿಸ್ತಾ ಇದ್ದೀನಿ. ದೀಪ ಹಚ್ಚಿ ಅದಕ್ಕೆ ಮೊದಲು ದೀಪದ ಪೂಜೆ ಮಾಡ್ಕೋಬೇಕು. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವೆಲ್ಲ ಇಟ್ಟು ದೀಪ ಪೂಜೆ ಬೆಳಗಿಸ್ತೀನಿ. ಮತ್ತು ಅದ ನಂತರ ನಾವು ಫೋಟೋಗಳಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಪೂಜೆ ಹೂವೆಲ್ಲ ಹಾಕಿ ಪೂಜೆ ಮಾಡ್ತೀವಿ. ಹಳ್ಳಿ ಕಡೆ ನಿಮಗೆ ಗೊತ್ತೇ ಇರುತ್ತೆ, ವಾರ ಅಂತಂದರೆ ಮನೆಯಲ್ಲಿ ಎಷ್ಟು ಕೆಲಸಗಳಿರ್ತವೆ ಅಂಥೇಳಿ ವಾರ ಆಗೋ ತನಕ ಮನೇಲಿ ಯಾರೂ ಊಟ ಮಾಡೋದಿಲ್ಲ. ಬೇಗ ಪೂಜೆ ಮುಗಿಸಿ ಅದಾದ ನಂತರನೇ ಊಟ ಎಲ್ಲ ಮಾಡೋದು. ಈ ಕೆಲಸನ ನಮ್ಮ ಮನೇಲಿ ದಿನ ನಮ್ಮ ಅತ್ತೆ ಮಾಡ್ತಾರೆ. ಡೈಲಿ ನಮ್ಮ ಮನೇಲಿ ಪೂಜೆ ಮಾಡ್ತೀವಿ ನಾವು. ದಿನ ಹೂ ಇಟ್ಟು ಪೂಜೆ ಮಾಡಿದ ನಂತರನೇ ಊಟ ಎಲ್ಲ ತಿಂಡಿ ಎಲ್ಲ ಮಾಡೋದು. ಈ ಕೆಲಸ ನಮ್ಮ ಮನೇಲಿ ನಮ್ಮ ಅತ್ತೆನೇ ಮಾಡೋದು. ಇವತ್ತು ನಮ್ಮ ಅತ್ತೆ ಇರಲಿಲ್ಲ, ಹಂಗಾಗಿ ನಾನು ಮಾಡ್ತಾಯಿದ್ದೀನಿ. ಎಲ್ಲ ಫೋಟೋಗಳಿಗೂ ಹೂ ಇಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಪೂಜೆ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೀನಿ. ಹೇಗಾಯಿತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ಒಂದು ಸ್ನ್ಯಾಕ್ಸ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಮಂಡಕ್ಕಿಯನ್ನು ಮಾಡ್ತಾಯಿದ್ದೀನಿ. ಚರ್ಮುರಿ ಹಸಿ ಚರ್ಮುರಿ ಮಾಡ್ತಾಯಿದ್ದೀನಿ. ಇದಕ್ಕೆ ಈರುಳ್ಳಿ, ಟೊಮೊಟೊ ಮತ್ತು ಅಚ್ಚ ಖಾರದ ಪುಡಿ, ಅರಿಶಿನ, ಉಪ್ಪು ತಗೊಂಡು ಬಳಸಿ ಸಿಂಪಲ್ಲಾಗಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತೇಳಿ ಚರ್ಮುರಿನ ಮಾಡ್ತಿದ್ದೀನಿ. ಇದು ಸೇಮ್ ಹೋಟೆಲ್ ಅಂದರೆ ನನಗೆ ಸ್ನ್ಯಾಕ್ಸ್ ಸೆಂಟ್ರಲ್ಲೆಲ್ಲ ಸಿಗುತ್ತಲ್ಲ ಆ ಥರನೇ ಇರುತ್ತೆ. ತುಂಬಾ ರುಚಿಯಾಗಿರುತ್ತೆ. ನೋಡಿ ಇಲ್ಲಿ ನಾನು ಈರುಳ್ಳಿ, ಟೊಮೊಟೊ ಮತ್ತು ಶೇಂಗಾನ ಎಣ್ಣೆಯಲ್ಲಿ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ ಮತ್ತು ಅಚ್ಚ ಖಾರದ ಪುಡಿ ಒಂದು 1/2 ಟೇಬಲ್ ಸ್ಪೂನಷ್ಟು ಸೇರಿಸಿ ಮಿಕ್ಸ್ ಮಾಡಿದ್ರೆ ಆಯಿತು. ಸ್ನ್ಯಾಕ್ಸ್ಗೆ ಟೀ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.